ವಿಘ್ನಾಟವಿ ಹವ್ಯವಾ ವಿಘ್ನವ್ಯಾಳ ಕುಲಾಭಿಮಾನ ಗರುಡೋ ವಿಘ್ನೇವ ಪಂಚಾನನ ವಿಘ್ನೋತುಂಗ ಗಿರಿ ಪ್ರಭೇದನ ಪವಿ ವಿಘ್ನಾಬ್ಧಿ ಕುಂಭೋದ್ಭವ ವಿಘ್ನಘಾವ್ರ ಕುಲ ಪ್ರಚಂಡ ಪವನೋ ವಿಘ್ನೇಶ್ವರ ಪಾಹಿ ಗಜಮುಖದವಗೆ ಗಣಪಗೆ ಚೆಲ್ವ ತ್ರಿಜಗ ವಂದಿತ ನಿಗಾರತಿಯಂತೀರೇ ಗಜಮುಖದವಗೆ ಗಣಪಗೆ ಕರದೊಳ್ಳು ಪರಶು ಆಶಾಂಕುಶಧಾರಿಯೇ ಹರುಷದಿ ಭಕ್ತರ ಪೊರೆಯುವವಾಗಿಯೇ ಪುರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರಿ ಆರತಿ ಬೆಳಗಿರೆ ಗಜಮುಖದವಗಿ ಗಣಪಗಿ ನೆನೆಯಿರೋ ಜನರೆಲ್ಲ ಗುಣಯುತನ ಗಣಮೂರ್ತಿ ಮದಭೂರ ಗಣನಾಥನೇ ದೇವರ ದೇವ ಕೃಪಾಕರಣ ಪವನ ಚರಿತ ಪುಣ್ಯೋದಯನ ಭವಜ ವಿಷಯಗೆ ಸಿಲುಕದನ ಕೋವಿದೆ ಗಿರಿ ಜಯವರ ಸುತನ ಚಂದ್ರಕ್ಕೆ ಶಾಪವಳಿತ್ತವನ
ಇಂದ್ರಕ್ಕೆ ಶಾಪವನಿತ್ತವನ ಅಂದ ಚಂದದಿಯೊಪ್ಪುವ ಗಜಮುಖನ ಅಂದ ಚಂದದಿಯೊಪ್ಪುವ ಗಜಮುಖನ ಚಂದನ ಕುಂಕುಮ ಲೇಪಿತನ ಚಂದನ ಕುಂಕುಮ ಲೇಪಿತನ ಇಂದ್ರಾಧಿಪಕುತರ ಪೊರೆ ಭವನ ಇಂದ್ರಾಧಿಪಕುತರ ಪೊರೆ ಭವನ ಸುರಮುನಿ ನಮಿತ ಸರ್ವೇಶ್ವರನ ನಮಿತ ಸರ್ವೇಶ್ವರನ ಭರಿತ ಸಿದ್ಧಿಯ ನೀವ ಭವಹರನ ಪರಮಾತ್ಮ ದುರಿತ ಭಯಂಕರನ ವರಮದ ಊರ ವಿಘ್ನೇಶ್ವರನ ತತ್ತೋ ತತ್ತೋ ತಾಂ ತಗಿಡ ದಿನ್ನತೈ ದಿತ್ತೋ ದಿತ್ತೋ ದಿನ್ ತಗಿಡ ದಿನ್ನತೈ ತೋಮಾ ದಿನ್ನತೈ ತೋಮೈ ದಿನ್ನತೈ ತೈ ದಿನತೈ ತಾ ದಿನತೈ ತೈ ದಿನ ತಾ ದಿನ ತೈ ದಿನ ತಾ ದಿನ ತೈ ದಿನ ತಾ ದಿನ ತೈ ತತ್ತತ್ತ
ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುಣಿಧಿಯಾತ್ಮಜಗೆ ಕೈ ಮುಗಿದು ಅಂಬುಜಾಸನ ವಾಣಿಯರಾಯೇ ಪದಾಂಬುಜಕ್ಕೆ ಪೊಡಮಡುತ್ತ ವರ್ಣಿಪೆಣಿ ಕಥಾಮೃತವ
ಬಲಿರೆ ಪರಾಕ್ರಮ ಕಂಠೀರ ಇರುವಂತಹ ಸ್ಥಳ ಸುರಪಾಲನೆಂದು ಹೇಳಿದೆ. ಓಲವಿತ್ತ ವಿಚಾರ
ನಿಶ್ಚಯ ದೋಷವಂತೇನ ನೀವೆಂದ ನುಡಿಗೆ ಆ ಬಲು ತೋಷವಂತೇನ ನೀವೆಂದ ನುಡಿಗೆ ನೀವೆಂದ ನುಡಿಗೆ ಕಲಿಗಳು ನಿಶ್ಚಯ ಸಂಗರದೊಳಗೆ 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 ಕಳರ ಭೀತಿಯು ನಮಗೆಲ್ಡೆ ನೀತಿಲ್ಲ ಕಳರ ಭೀತಿಯು ನಮಗೆಲ್ಡೆ ನೀತಿಲ್ಲ ಆ ನಳಿನ ನಾಮನದಯವಿರಲು ಸುಳ್ಳಲ್ಲ
ಭಿಕ್ಷೆಯಲ್ಲಿ ಕಾಮಿನಿಯೋ ಜನನಿಯ ಜಯಲಿ ಮಾಲಿನಿಯೋ ವರತನುಜ ಅಪೇಕ್ಷೆಯಲ್ಲಿ ಕಾಮಿನಿಯೋ ಕನಕ ಗರ್ಭನ ತಪ ಬನುಗೈವೆ ಎನ್ನುತ್ತಲೇ ಕನಕ ಗರ್ಭನ ತಪವನು ಗೈವೆ ಎನ್ನುತ್ತಲೇ ಒನಗಾಗಿ ನಡೆದರೆ ಮನದಿ ಯೋಚಿಸಿದಳು ಒನಗಾಗಿ ನಡೆದರೆ ಮನದಿ ಯೋಚಿಸಿದಳು ಜನನಿಯ ಜಯಲಿ ಮಾಲಿನಿಯು ವರತನುಜ ಅಪೇಕ್ಷೆಯಲ್ಲಿ ಕಾಮಿನಿಯೋ ಚೆಲುವಿಗೆ ಯೌವನದಿಂದ ಚೆಲುವಿಗೆ ಯೌವನದಿಂದ ನಾನು ಸಲೆ ಶೋಭಿಸುವೆನೋ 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 ಚೆಲುವಿಗೆ ಯೌವನದಿಂದ ನಾನು ಸಲೆ ಶೋಭಿಸುವೆನು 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 ಅದರಿಂದ
ಮುಖರನ್ನ ಕಂಡರೆ ಮೋಹಿಸದುಳಿಯರು ತಪಕಿನ್ನು ವಿಘ್ನವಾಗುವ ದೈಸೆ. ಇಳೆಯ ಕಮುಖರನ್ನ ಕಂಡರೆ ಮೋಹಿಸದುಳಿಯರು ತಪಕಿನ್ನು ವಿಘ್ನವಾಗುವ ದೈಸೆ. ಜನನಿಯಾಜ್ಞೆಯಲ್ಲಿ ಮಾಲಿನಿಯೋ ಕಾಮಿನಿಯೋ ವರತನುಜಪೇಕ್ಷೆಯಲ್ಲಿ ಕಾಮಿನಿಯೋ ಮಾಲಿನಿಯೋ ಯಾವುದು ಬೇಡಪ್ಪ.
ಆ ಶರದಲ ಸೇರಿದೆ ಚರಣ ತೋರಿದಯವ ಮುತ್ತರಿಪುವುದು ಎಲ್ಲ ತೋರಿದಯವ ಮುತ್ತರಿಪುವುದು ಎಲ್ಲ ಶಾರದಾ ರಮಣ ಜಯ ಜಯ ಎಲಿದು ಕಾಲ ತರವಾದ ತಪವು ಮಾಲಿನಿ ಮಣಿಯೇನಿ ಬಳಲಿದೆ ದಿಟವು ನಾನೂರಾಗದಿ ಬೇಳು ಮನದಿರವನ್ನು ನಾನೀಗೆ ನೈನೈದಂದು ಪದ್ಮಜನು ಏನಿದೇನು ಏನಿದೆ ಏನು ಕರುಣಸಾಗರ ದೇವ ಪರಮೇಷ್ಠಿ ಕೇಳಯ್ಯ ಹರುಷದಿಂದಲಿ ಮನದಿರವ ಮನದಿರವ ಧುರಾಧೀರನಾಗಿಯ ತರಣ ಬಯಸಿನ ಧುರಾಧೀರನಾಗಿಯ ತರಳನ ಬಯಸಿನ ವಿರಚಿಸುತ್ತಿರ್ತೇನು ತಪವ ಕರುಣಸಾಗರ ದೇವ ದೇವಾ ಮರುಗದಿರು ಮಾಲಿನಿಯೇ ಮುನಿವರ ವರದ ವಚನವು ತಪ್ಪಲರಿದುವೋ ಮುನಿವರ ವರದ ವಚನವು ತಪ್ಪಲರಿದು ತರಳ ಮಹಿಷನು ಜನಿಸಿದರು ನಿನ್ನುದರದೊಳು ಮುಂದೆ ತರಳ ಮಹಿಷನು ಜನಿಸಿದರು ನಿನ್ನುದರದೊಳು ಮುಂದೆ ಪರಾಕ್ರಮಿ ಎನಿಸಿ ಮೆರೆಯುವನು ತ್ರಿಜಗದಲ್ಲಿ ಘನ ಕೀರ್ತಿಯಿಂದಲೇ ಮರೆಯ ಮಾತಲ್ಲ
ಮರೆಯ ಮಾತಲ್ಲ ಮರೆಯ ಮಾತಲ್ಲೆನುತ ಸಂತೈಸಿದನು ಮಾಲಿನಿಯ ಮಗಳೇ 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 ಕನಕ ಗರ್ಭನೇ ಮವನುಗೊಂಡು ಮಾಲಿನಿ ಗಣವರುಷವನೇ ತಾಳ್ದು ಕ್ಷಣದೊಳು ನಿಜ ರೂಪವನು ತಳೆಯುತ್ತಲಿ ಜನನಿಯಡೆಗೈ ತಂದಳು ಪೃಥ್ವಿಪತಿ ದುರತ ಗೆಲಾಲಿಸು ಇತಗ ಶಪ ಮುನಿಪನರಸಿಯೋ ಕಶ್ಯಪ ಮುನಿಪ ನರಸಿಯೋ ಚಿತ್ತದಲ್ಲಿ ಮರುಗುತ್ತಲೆಂದಳು ಮತ್ತ ಗಮನೇ ಮತ್ತ ಗಮನೇ ಉತ್ತಮ ಲೋಕವ ಆಳ್ವೆ ನಿಜ ಗುರುವಿನಗಪ್ಪಣೆಯ ಮೊದಲಾಗಿ ನಿಮ್ಮ ಪ್ರಣಾಮಗಳು. ಹಲವು ಕಾಲದಿಂದ ನಿಮ್ಮನ್ನು ನೋಡುತ್ತಾ ಇದ್ದೇನೆ. ಏನೋ ಚಿಂತಾಗ್ರಸ್ತರಾಗಿ ಆಲೋಚನೆಯಿಂದ ಕುಳಿತುಕೊಂಡಿದ್ದೇವೆ. ಯಾಕೆ ಏನಾಯಿತು ತಿಳಿಸಿ ತಿಳಿಸಿ. ಏನಾಯಿತು?
ಮಾಡಿ ಸಂವರಿಸುವೆ. ಈ ಸಣ್ಣದಾದಂತಹ ವಿಚಾರಕ್ಕೆ ನೀವು ಚಿಂತೆಯಿಂದ ಕುಳಿತಿದ್ದೀರಲ್ಲ, ಇಡೀ ಚಿಂತೆ ಇದು ನಿಮ್ಮ ಅಳಿಯಲಾದಂತಹ ಈ ದಿಲ್ಮಾಲಿ ಇವನ ಶಕ್ತಿ ಸಾಮರ್ಥ್ಯ ಏನೆಂಬುದು ನಿಮಗೆ ಅರಿಯದಾಗಿದೆ ತಾಯಿ. ಇಡೀ ನಾನು ಈಗ ಅಲ್ಲಿ ಅಧಿಕಾರವನ್ನು ನಾವು ಪಡೆಯುವಂತೆ ಮಾಡುತ್ತೇನೆ. ನೋಡಿ ಅಪ್ಪಣೆ. ಗೆಲಿದ ಅಹಂಕಾರ
ಲೇಖಿಸುತ್ತ ಬಳಿಕೋರ್ವ ಚಾರನು ತರವರಿಸಿ ಭಯದಿ ನಡುಗುತ್ತ ನಡುಗುತ್ತ ಹರಿತರುತಲ ಮಾಲಿನಿಯ ಪದ ಕೆರಗಿ ಬೇಳಿದರು ಹರಿತರುತಲ ಹರಿತರುತಲ ಮಾಲಿನಿಯ ಪದ ಕೆರಗಿ ಪದಕ್ಕೆ ಎರಗಿ ಬೇಳಿದನು ಅಮ್ಮ ಅಮ್ಮಮ್ಮ ಅಮ್ಮಮ್ಮಮ್ಮ ಅಮ್ಮ ಅಮ್ಮ ಅಮ್ಮಮ್ಮ ಲಾಲಿಸಬೇಕು ತಾಯೇ ಇನ್ನವಗಳ ಮಾಲಿನಿ ಗುಣಬಣಿಯೇ ಲಾಲಿಸಬೇಕು ತಾಯೇ ಭಿನ್ನವಗಳ ಮಾಲಿನಿ ಗುಣಬಣಿಯೇ ಭಿನ್ನವಗಳ ಮಾಲಿನಿ ಗುಣಬಣಿಯೇ ಕಾಳಗದುಳು ಸುರ ಜಾಲವ ಗೆಲ್ಲಲೆಂದು ಕಾಳಗದೊಳು ಸುರಜಾಲವ ಗೆಲ್ಲಲೆಂದು ಲೀಲೆಯೋಳೈದಿದಂತ ನಿನ್ನಯ ಕಂದ ಲಾಲಿಸಬೇಕು ತಾಯೇ ಭಿನ್ನವಗಳ ಮಾಲಿನಿ ಗುಣಮಣಿಯೇ ಭಿನ್ನವಗಳ ಮಾಲಿನಿ ಗುಣಮಣಿಯೇ ಅಮ್ಮ ಲಾಲಿಸಬೇಕು ತಾಯೇ ಅಮ್ಮ ಹೋದ
ಮತ್ತೆ ಹೋಗಿ ನೋಡುತ್ತೇನೆ. ಏನು? ಇಷ್ಟು ಉದ್ದ ನಾಲಿಗೆ ಹೊರಟ? ಏನು? ಅಮ್ಮ, ಇಷ್ಟು ಉದ್ದ ನಾಲಿಗೆ ಹೊರ ಹಾಗೆ ನಿಮ್ಮ ಗಂಡ ಪತಿಯ ನೀ ಮಾಡಿದೆಯಲ್ಲ, ಈ ಪರಿಯನ್ನ ಜತೆಯ ಅಗಲುವರೇನಲ್ಲ. ಈ ಪರಿಯನ್ನ ಜತೆಯ ಅಗಲುವರೇನಲ್ಲ ನಲ್ಲ. ಚಿತಿಯೋಳು ನಿನ್ನ ಬಿಟ್ಟು ಬಾಳುವೆಯೆಂದು, ಈ ಚಿತಿಯೋಳು ನಿನ್ನ ಬಿಟ್ಟು ಬಾಳುವೆಯೆಂದು, ಬಾಳುವೆಯೆಂದು. ವ್ಯಥೆಯ ಯಾರಳಂಬೆರೊಟ್ಟು, ಈ ವ್ಯಥೆಯ ಯಾರೊಳಂಬೆ ಒಟ್ಟು. ಪತಿಯೇ ಮಾಡಿದೆಯಲ್ಲ, ಪತಿಯೇ ಹತ್ತು ಬಲವೇ ನಿನ್ನು ಸುಮ್ಮನೆ ಸತ್ತವರು ಜೀವಿಪರೇ ಸಮರ ಸಮರ್ಥರಾಗಿಯ ತರಳ ಮಹಿಷಾಸುರಗೆ ಹದನಗಳ ಬಿತ್ತರಿಸಿ ಸುಮನದ ಮೊತ್ತವನ್ನು ಸದೆ ಪಡೆದು ಅತ್ತಿಯಲ್ಲಿ ನಾಗವ ಜಗೈವನೆಂದು ಮಗನ ಕೂಗಿದಳು.
ಕಂದ ಮುದ್ದು ಕಂದ ಕಂದ ನಮ್ಮ ಬಾಳುವೆ ತೀರಿದಲ್ಲಯ್ಯೋ ಮಗನೇ ಕಂದ ಕಂದ ಮೇಲೂ ಲೋಕವನ್ನೇ ಬಯಸಿ ಕಂದ ಕಂದ ಮೊನ್ನೆ ಕಾಣಗಕ್ಕೆ ಸೈನ್ಯ ಬರಸಿ ಕಂದ ಕಂದ ಬಿಡಲೇನಯ್ಯೋ ಮುದ್ದು ಮುದ್ದು ಜನನೀಯ ವಚನವನ್ನು ಆಲಿಸಿ ವಹಿಸಲು ತ್ರಿನಯನ ತೆರದಿಂದ ಕಲಲುತ ಮನದಲ್ಲಿ ಹಚ್ಚಿನಿಂದ ಮಳಿದಾಕೆಯೊಡೆಂದ ಹರುಷವನಂತು ನುಡಿದಳು ಮನದಿ ಹರುಷವನಂತು ನುಡಿದಳು ಅನಿಮಿಷರ ಗೆಲ್ಲಬಹುದು ಸಮರದಿ ನಿನಗೆ ಘನವಲ್ಲ
ನಿಮಿಷರ ಗೆಲ್ಲಬಹುದು ಸಮರದಿ ನಿನಗೆ ಘನವಲ್ಲ ವನಜನಾಭನು ಬರುವ ಕೃತಕದಿಯೇ ಅನವರತ ಸುಮನಸರ ಪಕ್ಷದಿ ವನಜನಾಭನು ಬರುವ ಕೃತಗದಿ ಅನವರತ ಸುಮನಸರ ಪಕ್ಷದಿಯೇ ನಿನಗೆ ಪೇಳುವೆನಿದಕ್ಕೆ ವಿಧಿಯಲ್ಲಿ ಪಡೆದು ವರಗಳನೇ ನಿನಗೆ ಪೇಳುವೆ ಇದಕ್ಕೆ ವಿಧಿಯಲ್ಲಿ ಪಡೆದು ವರಗಳನೇ ಕಂದ ಮಗನೇ ಕಂದ ಕಂದ ಮತಿಗೆ ಮಣಿದು ವಿಖ್ಯಾತ ಮಾಹಿಷರು ವಿಧಾತನ ತಪಗೈವೆ ಎಂದು ಆತ ಕ್ಷಣ ಹೋರಾಟೈ ತಂದು ಪುಷ್ಕಳ ಕ್ಷೇತ್ರವ ಬಗುದಲ್ಲಿ ಮಿಂದು
ಮಾಲಿನಿಗೆ ಜನಿಸಿ ಬಂದ ಕಟ್ಟಾಳ ವೈಶ ಸವದಲ
ಈಕ್ಷಿಸಿ ಮಹಿಷನು ಅಡು ಪರುಷದಿ ಮಹಿಷಕ್ಯ ಅಡರಿಸಿ ಪೀಠವ ಒಡನುಪಚರಿಸುತ್ತ ಅಡರಿಸಿ ಪೀಠವ ನೊಡನುಪಚರಿಸುತ್ತ ನುಡಿದನು ನೀವ್ಯಾರೆಂದೆನುತ ನೀವ್ಯಾರೋ ಮರೆಯಾಗಿ ನಾವಿರೇ ಮರೆಯಾಗಿ ನಾವಿರೇ ಅರಿತು ನಿನ್ನ ಯಾವತೆಗಳನ್ನು ಹರಿತಂದೇವೈ ನಿನ್ನ ನೆರವಿಯ ನೊಡಗೊಂಡು ಸುರರನ್ನು ಗೆಲಿದು ನಾಗವನು ಸಂದೇಶವ ಬಿಡಿ ವೃಂದಾರಕನು ಅಂದ ಗಡಿಪ ಸಾಸ
ಎಲ್ಲ ಪಡೆದ ಗರ್ವ ಎನ್ನಲ್ಲಿ ತೋರಿಸು. ರಕ್ಷಿಪೇನು ಎಲ್ಲವೂ ಮನುಷ್ಯಕ್ಕೆ ಕೇಳು ಸದಾತ್ವರ ಗೈದು ನಾಗನೋಳು ನೆಲೆಯಾಗಿರುವೆಂತೂ ತಿಳಿಯನೆ ಈ ಬಲಿತಲೆಯನ್ನು ಮಾರುವೆಯ
ಅರವರಿಸುತ್ತಲೇ ಚರಿಸುತ್ತ ಗಿರಿ ಕಾನನದಲ್ಲಿ ಸುರತ ಮೈಷರು ಕೇಳಿ ಪೊರೆಯಬೇಕೆಲೆ ವಾಣಿನಾಥ ಅವತರಿಸುನಿ ಕಮಲ ಸಂಜಾತ ದುರುಳರಟ್ಟೊಳಿಯನ್ನು ಒರೆಯುವುದಿನ್ನೇನು ಕರೆಯಂತೂ ಬರುವುದು ಹರನೋರ್ವ ಬಲ್ಲ ಪೊರೆಯಬೇಕಲೆ ವಾಣಿನಾಥ ಅವತರಿಸುನಿ ಕಮಲ ಸಂಜಾತ ವಾಣಿನಾಥ ದೇವಾ ದೇವಾ ನಿಮ್ಮಿಂದಲೇ ವರವನ್ನು ಪಡೆದ ಮಹಿಷಾಸುರನು ದೇವಲೋಕವನ್ನೆಲ್ಲ ದಾಳಿ ಮಾಡಿ ನಮ್ಮನ್ನೆಲ್ಲ ಸೋಲಿಸಿದ್ದಾರೆ. ಅವರನ್ನು ತರಿದು ನಮ್ಮನ್ನು ನೀವೇ ಕಾಪಾಡಬೇಕು ದೇವಾ. ಅರಿತನರಿತನ ದುರುಳನ ಬಾಧೆಯ ಒರೆಯುವುದ್ಯಾತಕಿನಿತೆನ್ನಲ್ಲೇ ಅರಿತೆನು ಅರಿತನರಿತೆನ ದುರುಳನ ಬಾಧೆಯ ಒರೆಯುವುದ್ಯಾತಕಿನಿತೆನ್ನಲ್ಲೇ ಮರೆಯೆಲ್ಲವೂ ನಾ ವರಗಳ ನಿತ್ಯೆ ಮರೆಯೆಲ್ಲವೂ ನಾ ವರಗಳ ನಿತ್ಯ ವಿರಚಿಪೆ ತಪವನು ಮೊದಲಲ್ಲೇ ಆದರೆ ತೋರುವೆ ದಾರಿಯ ನೊಂದನು ಮಾಧವನಲ್ಲಿಗೆ ನಾವು ಹೋಗಿ ಆದುದನ ಮಧುಸೂದನ ನಡೆಯಲಿ ಖೇದದಿ ನಾವು ಭಿನ್ನಯಿಸುವ ಅರಿತೆನು ಶಿರವರೆದಿಯಲಿ ರಮದವ ಘೋರ ಮಹಿಷಾಸುರನ ಅದನ ವಿಚಾರದಲ್ಲಿ ತನರಿತು ವಿಚಾರದಲ್ಲಿ ತಾನರಿತು ಮುಂದೆ ದಾರಿಗಿರಕ್ಕೆ ಮುಂದೆ ದಾರಿರಗೆ
ಸಾಧಿಸುವ ಯತ್ನ ಯೋಚಿಸುತ್ತಿರಲು ನಳಿನ ಭವ ಸುರರ ನೊಣಗೊಂಡು ನಡೆತಂದೋ ನಳಿನ ಭವ ಸುರರ ನೊಣಗೊಂಡು ನಡೆತಂದೋ ವೈಕುಂಠದಲ್ಲಿ ಹರಿ ಕಾಣದಿರಲು ಜಲದಿಶೇನನು ಹರನ ಬೆಸಗೊಳ್ಳಲು ರಜತಗಿರಿಗಳ ಸನೈತರಲು ಅಲ್ಲಿ ಶಿವನಿಲ್ಲದಿರಲು ತಿಳಿದ ಶರೀರ ನುಡಿಯಿಂದ ತುಹಿನಾದ್ರಿಯಲ್ಲಿ ಹರಿಹರಾದಿಗಳಿರ್ಪುದೋ ತುಹಿನಾದ್ರಿಯಲ್ಲಿ ಹರಿಹರಾದಿಗಳಿರ್ಪುದೋ ಹರಿಹರಾದಿಪುದೋ ಹರಿಹರರ ಪದ ಕೆರಗಿ ಸಕಲರು ದುರುಳ ಮಹಿಷಾಸುರನು ಪಟಳದಿ ತರಬರಿಸುತ್ತೀಯ ಎಮ್ಮ ನೀವೇ ಹೊರಬುದೇನು ಜಯ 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 ಹರಿಹರರ ಪದದ್ವಯಗಳಿಗೆ ನಮೋ ನಮಃ. ಏನು ಎಲ್ಲರೂ ಈ ಕಡೆಗೆ ಬಂದಿರಲು ಕಾರಣವಾದುದು ಏನು? ಓ ಹರಿಹರರೇ, ನನ್ನಿಂದ ವರವನ್ನು ಪಡೆದಂತ ದುಷ್ಟಮಹಿಷನು ಲೋಕಕಂಟಕನಾಗಿ ಮೆರೆಯುತ್ತಿದ್ದಾನೆ. ಆ ದುಷ್ಟಮಹಿಷನನ್ನು ಕೊಂದು ನಮ್ಮನ್ನು ನೀವೇ ಕಾಪಾಡಬೇಕು. ಕೇಳಿ ಲಕ್ಷಣದವರಿಗೆ ಲಕ್ಷ್ಮಣ ಕೇಳಿ ಲಕ್ಷಣದವರಿಗೆ ಲಕ್ಷ್ಮೀ ಲೋಕದಲ್ಲಿ ಅಮರದೊಳಗೆ ಕತಿದಾನ ದಿವ್ಯ ತೇಜೋ ಮೇಲಗಣರೆ ಗುಡಿ ಗುಡಿಸಲು ಪುರವಿಯೋನು ದಿವ್ಯ ತೇಜೋ ಮೇಲಗಣರೆ ನಳಿನ ಮೋಹನದಿ ಕದಿಯೋ ನಳಿನ ಮೋಹನದ ಕದಿಯ ಬಲಿಯಾದನ ದಿವ್ಯ ತೇಜವು ತಳುವದೇ ನಭವನ್ನು ಸೇರಿ ಒಡೆಯಲೇನು ಸುಲಭ ಮುಖ್ಯವನ್ನು ಕಲವು ದಿವ್ಯ ತೇಜವು ಪರಿಚಯದಲ್ಲಿ ನಭವನ್ನು ಸೇರಿ ಒಡೆಯಲೇನು ಅಂದರೆ ದುಷ್ಟಮಹಿಷನ ವಧೆಗಾಗಿ ನಮ್ಮಲ್ಲಿರುತ್ತಿದ್ದ ತೇಜಸ್ಸನ್ನು ಹೊರಗಡೆ ಮೂರು ಮೂರ್ತಿಗಳ ಮುಖದಿಂದ ಪರಡೆಯ ತೇಜ ಭೂರಿ ದಿಕ್ಪಾಲಕರ ತೇಜ ಒಂದಾಗುತ್ತಲಿ ನಾರಿ ಆಕೃತಿ ತಳೆದು ಧರ ಗಿಳಿಯ ಸುರರು ಜಯ ಜಯವೆಂದು ಸ್ತುತಿಗೈದರು
ಚರಿತೆ ನೀನೇ ಕಾವುದು ಎಮ್ಮನು ಕರುಣದಿ ಮಾತೆ ಶುದ್ಧಿಯೋಳಿಂದು ಪದವ ನಾವು ಸೇರ್ದೆವು ಕರುಣಿಸ ಭಯವ ಅಮ್ಮ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಜಯ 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 ಎಳಿರಳಿರಿ ಹರಿಯರಾಜರು ನಾಳಿದೈರವ ಸುರಪ ಮುಖ್ಯರೋ ಹೇಳಬಾರದೆ ಬಂದ ಕಷ್ಟವ ಕೇಳಿಕೊಂಬೆ ಹೇಳಿ ಮಾತೆ ಜಗನ್ಮಾತೆ ಮಾತೆಲಾಲಿಸು ಕೂಳ ಮಹಿಷ ವಿಧಾತ ನಿತ್ಯ ವನದ ಬಲದಿ ಸುರವ್ರತ ಎಲ್ಲವ ದೆಸೆಗೆಡಿಸಿ ನಿರ್ಭೀತಿಯಿಂದ ಅಮ್ಮ ಓ ಜಗನ್ಮಾತೆ ನಮ್ಮೆಲ್ಲರ ಭಾವಶುದ್ಧದ ಹೊರೆಯನ್ನಾಲಿಸಿ ಪ್ರತ್ಯಕ್ಷನಾದೆಯ ತಾಯಿ ಧನ್ಯರಾದರು ಧನ್ಯರಾದರು. ಆದರೆ ಇದೇ ಸಂತೋಷದಿಂದ ಮುಂದುವರಿಯುವ ಹಾಗಿಲ್ಲ. ಮಾರೀಸುತನಾದಂತಹ ಮಹಿಷ ಎನ್ನುವ ದೈತ್ಯ ಬ್ರಹ್ಮದೇವನಿಂದಲೇ ಅದೇ
ಜಯವೆಂದು ಸಕಲರು ಮಣಿಯ ಲಕ್ಷಣ. ಜಯ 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 ಜಯವೆಂದು ಸಕಲರು ಮಣಿಯ ಲಕ್ಷಣ. ವಿಶ್ವಕರ್ಮನು ಘನಧರದಿ ಶೋಭಿಸುವ, ವಿಶ್ವಕರ್ಮನು ಘನಧರದಿ ಶೋಭಿಸುವ ಭೂಷಣವ ವರ್ಪಿಸಲು ಘನಧರದಿ ಶೋಭಿಸುವ ಭೂಷಣವ ವರ್ಪಿಸಲು. ಜಯ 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 ಕೇವಲ ಸಂಕಲ್ಪ ಮಾತ್ರದಿಂದ ವಿಷ್ಣುನನ್ನು ಸಂಹರಿಸಬಲ್ಲಂತಹ ಜಗನ್ಮಾತೆಗೆ ಆಯುಧಗಳ ಅಗತ್ಯವಿಲ್ಲದಿದ್ದರೂ ನಮ್ಮೆಲ್ಲರ ಕೈಯಾಯುಧಗಳನ್ನು ಮಾತೆಯ ಕರಸ್ಪರ್ಶದಿಂದ ಇನ್ನಷ್ಟು ಪುನೀತವಾಗಲಿ ಎನ್ನುವ ಕಾರಣಕ್ಕಾಗಿ ಬಲಿದಾನಕ್ಕೆ ಅರ್ಪಿಸೋಣ. ವನಜನಾಭನು ಕರದ ಚಕ್ರವ ತ್ರಿನಯನಾಗ ತ್ರಿಶೂಲವನು ಸಭ ಕನಕ ಗರ್ಭನು ಬ್ರಹ್ಮದಂಡವ ಸುರಪಾದಿಗಳು ತನ್ನಾಯುಧಗಳನಿತ್ತು ಪದಕೆರಗಿ ವನಜನಾಮನು ಕರದ ಚಕ್ರವ ತ್ರಿನಯನಾಗ ತ್ರಿಶೂಲವನು ಸಹ ಕನಕ ಗರ್ಭನು ಬ್ರಹ್ಮದಂಡವ ಸುರಪಾದಿಗಳು ತನ್ನಾಯುಧವನಿತ್ತು ಪದಕೆರಗಿ ಜಯ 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 ಜಯ
ಹ್ಮ್ ಹ್ಮ್ ಹ ಹ ಹ್ಮ್
ಶೋಭಾನೆ जय जय या देवी सर्वभूतेषु मातृरूपेण संस्थिता नमस्तस्यै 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 नमो नमः जय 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 ಸುರಭ ಬಯಲಿನಗಿಲ್ಲ ಮುಂದೆಗೆ ಹರುಷದಲ್ಲಿ ನಾಥವನ್ನು ಪಾಲಿಸೋ ಮರೆಯದೆನ್ನಯ ಚರಣವನು ನೀನಿರತ ಮನವಿಯೇ ಸುರಭ ಜನನಿ ಮುಂದೆ ಇಂತಹ ಕಷ್ಟವನ್ನು ಬಂದರೆ ನಾವೇನು ಮಾಡಬೇಕಮ್ಮ ಎದುರೋಗಿ